ಪ್ರಭಾ ಅವರು ಮಂಡ್ಯದಿಂದ ನಮಗೆ ಬರೆದು ಕಳಿಸಿದ್ದಾರೆ. ವಯಸ್ಸು 32, ನನಗೆ 1 ವಾರದಿಂದ ಒಣಕೆಮ್ಮಿನ ಸಮಸ್ಯೆ ಇದೆ. ಚಿಕಿತ್ಸೆಯಿಂದ ವಾಸಿ ಆಗ್ತಾ ಇಲ್ಲ, ದಯವಿಟ್ಟು ಪರಿಹಾರ ಕ್ರಮಗಳನ್ನ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಪ್ರಭಾ ಅವರೇ, ನಿಮ್ಮ ಸಮಸ್ಯೆ ಕುರಿತಾಗಿ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದಾರೆ ಡಾಕ್ಟರ್ ದಿಲೀಪ್ ಕುಮಾರ್ HJ, ಆಯುರ್ವೇದ ತಜ್ಞರು. ಎಸ್ಪೆಷಲಿ ಒಣ ಕೆಮ್ಮು ನವೆಂಬರ್, ಡಿಸೆಂಬರ್ ಮತ್ತು ಜನವರಿ ಒಳಗೆ ಜಾಸ್ತಿ ಆಗುತ್ತೆ. ಯಾಕಂತಂದರೆ ಇದು ಕಫ ಸಂಚಯ ಕಾಲ. ಸೊ ಶಿಶಿರ ಮತ್ತು ಹೇಮಂತ ಋತುವಿನಲ್ಲಿ ಕಫ ಸಂಚಯ ಆಗ್ತಾ ಇರುತ್ತೆ. ಕಫ ಸಂಚಯ ಆದಾಗ ಕಫ ಗಟ್ಟಿ ಆಗುತ್ತೆ. ಯೂಶಲಿ ಚಳಿಗೆ ಕಫ ಕಂಡೆನ್ಸ್ ಆಗಿ ಗಟ್ಟಿಯಾಗಿ ಲಂಗ್ಸಲ್ಲಿ ಗಟ್ಟಿಯಾಗಿರುತ್ತೆ. ಈ ಕೆಮ್ಮು ಏನಂತ ಅಂದರೆ ಇದು ಪ್ರೊಟೆಕ್ಟಿವ್ ರಿಫ್ಲೆಕ್ಸ್. ಇದು ಕೆಮ್ಮು ಕಾಯಿಲೆ ಅಲ್ಲ, ನಮ್ಮ ಬಾಡಿನ ರಕ್ಷಿಸೋದಕ್ಕೋಸ್ಕರ ಕೆಮ್ಮು ಬರುತ್ತೆ. ಯಾವ ರೀತಿ ರಕ್ಷಿಸುತ್ತೆ ಅಂತ ಅಂದರೆ, ಒಳಗೇನಾದ್ರು ಕಫ ಇರ್ಬೋದು, ಅಲರ್ಜಿನ್ಸ್ ಇರ್ಬೋದು, ಅಥವಾ ಸ್ವಲ್ಪ ಮ್ಯೂಕಸ್ ಸೆಕ್ರಿಷನ್ಸ್ ಇರ್ಬೋದು. ಆ ಸೆಕ್ರಿಷನ್ಸ್ನ ಹೊರಗಡೆ ಹಾಕ್ಲಿಕ್ಕಂತಾನೆ ಕೆಮ್ಮು ಬರುತ್ತೆ. ಸೊ ಕೆಮ್ಮು ಸುಮ್ಮನೆ ಕೆಮ್ಮು ಬರೋದಿಲ್ಲ. ಕೆಮ್ಮು ಬರ್ತಿದೆ ಅಂತಾನೆ ಒಳಗಡೆ ಏನೋ ಇದೆ ಅದು ಹೊರಗಡೆ ಬರಬೇಕಂತ. ಸೊ ಇನ್ನೊಂದೇನಾಗುತ್ತೆ, ಇರಿಟೇಟಿವ್ ಕಾಫ್ ಇರುತ್ತೆ, ಡ್ರೈ ಕಾಫ್. ಈ ವಾತ ಜಾಸ್ತಿ ಆದಾಗ, ಎಸ್ಪೆಷಲಿ ಈ ನವಂಬರ್ ಡಿಸೆಂಬರ್ ಟೈಮಲ್ಲಿ ಕೂಡ ನಮಗೆ ಆಯಿಲ್ ಕಮ್ಮಿಯಾಗಿ ಒಳಗಡೆ ರೂಕ್ಷತೆ ಜಾಸ್ತಿ ಆಗುತ್ತೆ. ಆ ರೂಕ್ಷತೆ ಜಾಸ್ತಿ ಆಗುತ್ತೆ, ಥ್ರೋಟ್ ಕೂಡ ಡ್ರೈ ಆಗ್ತಾ ಇರುತ್ತೆ. ಈ ಡ್ರೈ ಥ್ರೋಟಿಂದ ಇರಿಟೇಷನ್ ಆಗಿ ಕೆಮ್ಮು ಬರ್ತಾ ಇರುತ್ತೆ. ಸೊ ಆವಾಗ ಥ್ರೋಟ್ ಸೂತನಿಂಗ್ ಆಗೋ ಥರದ್ದು ಏನಾದ್ರು ತೊಗೊಂಡ್ರು ಕೂಡ ಕೆಮ್ಮು ಕಡಿಮೆ ಆಗ್ತಾ ಇರುತ್ತೆ. ಸೊ ಎಸ್ಪೆಷಲಿ ಈ ಟೈಮಲ್ಲಿ ಒಣ ಕೆಮ್ಮಿನ ಸಮಸ್ಯೆ ತುಂಬ ಜಾಸ್ತಿ ಇರುತ್ತೆ. ಸೊ ಇದಕ್ಕೆ ಪರಿಹಾರ ಏನಂತ ಅಂದರೆ, ಸೊ ನೀವು ಏನಾದರೂ ಸ್ವಲ್ಪ ಜೇನುತುಪ್ಪನೋ ಅಥವಾ ಬಿಸಿನೀರನ್ನೋ ಸ್ವಲ್ಪನೇ ತೊಗೋಬೇಕಾಗತ್ತೆ. ಅದು ಸೂತನಿಂಗ್ ಆಗೋ ಥರ, ಥ್ರೋಟ್ ಸೂತನಿಂಗ್ ಆಗೋ ಥರ ತೊಗೊಳ್ಳಿ. ಸ್ವಲ್ಪ ತೊಗೊಂಡಾಗ ಏನಾಗುತ್ತೆ, ಅದು ಇರಿಟೇಷನ್ ಕಡಿಮೆ ಆಗಿ ಸೊ ನಿಮಗೆ ಕೆಮ್ಮು ಕಡಿಮೆ ಆಗ್ತಾ ಬರುತ್ತೆ. ಸೊ ಇನ್ನೊಂದು ಗಸಗಸೆನ ತೊಗೋಬೋದು. ಗಸಗಸೆ ಹಾಲಿನ ಜೊತೆ ಗಸಗಸೆ ಹಾಲು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಲ್ಲು ಸಕ್ಕರೆ ಹಾಕ್ಕೊಂಡು ಸೊ ಸೇವಿಸೋದ್ರಿಂದ ಕೂಡ ಇದು ಡ್ರೈ ಕಾಫು ಕಡಿಮೆ ಆಗುತ್ತೆ. ಸೊ ಮತ್ತು ಶುಂಠಿ ರಸ ತೆಗೆದು ಜೇನುತುಪ್ಪದಲ್ಲಿ ಸೇವಿಸೋದ್ರಿಂದ ಕೂಡ ಸೊ ಈ ಒಣಕೆಮ್ಮಿನ ಸಮಸ್ಯೆ ಕಡಿಮೆ ಆಗುತ್ತೆ. ಇನ್ನೊಂದು ತುಳಸಿ ಜೊತೆಗೆ ನೀವು 1-4 ಎಲೆ ತುಳಸಿ ತೊಗೊಂಡು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ 1-2 ಕಾಳು ಮೆಣಸು ಹಾಕ್ಕೊಂಡು ಚೆನ್ನಾಗಿ ಅಗಿಬೇಕು. ಬಾಯಿನಲ್ಲೇ ಅಗೆದು ನಿಧಾನವಾಗಿ ನುಂಗೋದ್ರಿಂದ ಕೂಡ ಸೊ ಒಣಕೆಮ್ಮಿನ ಸಮಸ್ಯೆ ಕಡಿಮೆ ಆಗುತ್ತೆ. ಸೊ ಇನ್ನೂ ಕಡಿಮೆ ಆಗ್ತಿಲ್ಲ ಅಂತ ಅಂದರೆ ಏನು ಮಾಡಿ ಅಂತ ಅಂದರೆ, ಮನೇಲಿ ಎಲ್ಲರಿಗೂ ಆಯಿಲ್ ಇರುತ್ತೆ, ಕ್ಯಾಸ್ಟರ್ ಆಯಿಲ್, ಎಸ್ಪೆಷಲಿ ಹರಳೆಣ್ಣೆ ಅಂತ ಏನು ಕರಿತೀವಿ. ಸೊ ಹರಳೆಣ್ಣೆ ಮತ್ತು ಉಪ್ಪು. ಸೊ ಉಪ್ಪು ನಾವು ಸಾಮಾನ್ಯವಾಗಿ ಸೈಂಧವ ಲವಣ ಅಂತ ಹೇಳ್ತೀವಿ. ಸೊ ಸೈಂಧವ ಲವಣ ಇಲ್ಲಾಂದ್ರೂ ಪರವಾಗಿಲ್ಲ, ಮನೇಲಿ ಸಿಗ್ತಕ್ಕಂಥ ಉಪ್ಪನ್ನ ಸೊ ಹರಳೆಣ್ಣೆನ ಬಿಸಿ ಮಾಡಿ ಉಪ್ಪಿನಲ್ಲಿ ಮಿಕ್ಸ್ ಮಾಡಬೇಕು. ಉಪ್ಪಿನಲ್ಲಿ ಮಿಕ್ಸ್ ಮಾಡಿ ಎದೆ ಮತ್ತು ಬೆನ್ನಿನ ಭಾಗಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಸೊ ಮಸಾಜ್ ಮಾಡಿಕೊಂಡು 1 ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂಡ ಒಳಗಡೆ ಏನು ಕಫ ಗಟ್ಟಿಯಾಗಿ ಶೇಖರಣೆ ಆಗಿರುತ್ತಲ್ಲ ಅದು ಕರಗುತ್ತೆ. ಸೊ ಆ ಕರಗಿ ಹೊರಗಾದರೂ ಬರುತ್ತೆ, ಕೆಮ್ಮಿನ ರೂಪದಲ್ಲಿ ಹೊರಗಾದರೂ ಬರುತ್ತೆ, ಅಥವಾ ಮೋಷನಲ್ಲಾದರೂ ಹೋಗುತ್ತೆ ಅದು ನಿಮಗೆ. ಸೊ ಆ ಕರಗೋದ್ರಿಂದ ಡೆಫಿನೆಟ್ಲಿ ಈ ಒಣಕೆಮ್ಮಿನ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಸೊ ಒಣಕೆಮ್ಮಿಗೆ ಹೆದರಬೇಕಾಗಿಲ್ಲ. ಸೊ ಈ ರೀತಿಯಾದಂತಹ ಮನೆಮದ್ದುಗಳಿಂದ ಕೂಡ ಆರಾಮವಾಗಿ ಒಣಕೆಮ್ಮು ನಿವಾರಣೆ ಆಗುತ್ತೆ. ಸೊ ಇದಕ್ಕೆ ಔಷಧಿ ಅಂತ ಅಂದರೆ ನಾವು ಮದ್ದು ಜೇನುತುಪ್ಪದಲ್ಲಿ ಸ್ವಲ್ಪ ತಗೊಳ್ಳಿ ಅಂತ ಹೇಳ್ತೀವಿ. ಮತ್ತು ಸೀತಾಫಲಾದಿ ಚೂರ್ಣ ಜೇನುತುಪ್ಪದಲ್ಲಿ ಅಂದರೆ ತುಂಬ ಜಾಸ್ತಿ ಟೈಮ್ಸ್ ತೊಗೋಬೇಕಾಗತ್ತೆ. ಅಂದರೆ 1 ಅವರ್ಗೆ ಒಂದ್ಸಲಿ 2 ಅವರ್ಗೆ ಒಂದ್ಸಲಿ ಸ್ವಲ್ಪನೇ ತೊಗೊತಾ ಇದ್ರೆ ಕೂಡ ಥ್ರೋಟ್ ಇರಿಟೇಷನ್ ಕಡಿಮೆ ಆಗಿ ಕೆಮ್ಮು ಕಡಿಮೆ ಆಗುತ್ತೆ. ತಾಲಿಸಾದಿ ಚೂರ್ಣ ಬರುತ್ತೆ, ಅದನ್ನು ಕೂಡ ತೊಗೋಬೋದು. ಸೊ ಇನ್ನೊಂದು ಏನಂತ ಅಂದರೆ, ಇನ್ನೂ ಕೆಮ್ಮು ಕಡಿಮೆ ಆಗ್ತಿಲ್ಲ ಅಂದರೆ ಇದು CNS ಕಾಫ್ ರೆಸೆಪ್ಟಿವ್ ಬ್ಲಾಕರ್ ಅಂತ ಹೇಳ್ತೀವಿ. ಅಂದರೆ ಬ್ರೈನಿಂದ ಏನು ಕೆಮ್ಮು ಸ್ಟಿಮ್ಯುಲೇಷನ್ ಸೆಂಟರ್ ಇರುತ್ತೆ ಅದನ್ನೇ ಬ್ಲಾಕ್ ಮಾಡ್ಬೇಕಂತ ಹೇಳ್ತೀವಿ. ಅದಕ್ಕೆ ನಮಗಿರ್ತಕ್ಕಂಥದ್ದು ಗಸಗಸೆ. ಸೊ ಐಫೆನ ಅಂತ ನಾವು ತೊಗೊತೀವಿ. ಐಫೆನ್ ಅಂದರೆ ಗಸಗಸೆನ ನೀವು ಹಾಲಲ್ಲಿ ತೊಗೊಳೋದ್ರಿಂದ ಡೆಫಿನೆಟ್ಲಿ ಬ್ರೈನಿಂದನೇ ಕಾಫ್ ಸೆಂಟರ್ನೇ ಬ್ಲಾಕ್ ಆಗುತ್ತೆ. ಹಂಗಾಗಿ ಕೆಮ್ಮು ಡೆಫಿನೆಟಾಗಿ ಕಡಿಮೆ ಆಗೇ ಆಗುತ್ತೆ. ಸೊ ನೀವು ಮದ್ದು ಆದರೂ ತೊಗೊಳ್ಳಿ, ಸೀತಾಫಲ ಆದರೂ ತೊಗೊಳ್ಳಿ, ಅಥವಾ ಇದು ಐಫೆನ್ ಅಥವಾ ಗಸಗಸೆನ ಮನೆಯಲ್ಲಿ ಹಾಲು ಜೊತೆ ಮಿಕ್ಸ್ ಮಾಡ್ಕೊಂಡು ಆದರೂ ತೊಗೊಂಡ್ರು ಕೂಡ ಡೆಫಿನೆಟಾಗಿ ಈ ಒಣ ಕೆಮ್ಮು ಕಡಿಮೆ ಆಗುತ್ತೆ.